ಹಲೋ, ಅಸ್ಲಾಂ ಅಲೈಕುಮ್. ದ ನಾಸ್ ಕಿಚನ್ನಿಂದ ನಾನು ನಾಜಿಯಾ ಮುನಾಫ್ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದುಬಿಟ್ಟು ಚಿಕನ್ ಬಾಲ್ಸ್. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಬ್ರೆಡ್ ಕ್ರಮ್ಸ್, ಚಿಕನ್ ಬೇಯಿಸ್ಬಿಟ್ಟು ಓಪನ್ ಮಾಡಿ ಇಟ್ಟಿದ್ದೀನಿ. ಎಲ್ಲನೂ ಇದು ಮಾಡಿಬಿಟ್ಟು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಇದು ಆನಿಯನ್, ಇದು ಕೊರಿಯಾಂಡರ್, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಲೆಮನ್ನು, ಆಮೇಲೆ ಇದು ಸ್ವೀಟ್ ಕಾರ್ನ್, ಗರಂ ಮಸಾಲ, ಆಮೇಲೆ ಇದು ಚಿಕನ್ ಮಸಾಲ, ಆಮೇಲೆ ಧನಿಯಾ ಪೌಡರ್, ಜೀರಾ ಪೌಡರು, ಇದು ಜೀರಾ, ಉಪ್ಪು, ಮೊಟ್ಟೆ, ಬೇಯಿಸಿದಂಥ ಪೊಟ್ಯಾಟೋಸ್. ಇಷ್ಟು ಇಂಗ್ರೀಡಿಯೆಂಟ್ಸ್ ಚಿಕನ್ ಬಾಲ್ಸ್ ಮಾಡೋಕ್ಕೆ ಬೇಕಾಗುತ್ತೆ. ಫಸ್ಟಿಗೆ ನಾನು ಒಂದು ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಇವಾಗ ಎಣ್ಣೆನ ಕಾಯಕ್ಕಿಡ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ಬಿಸಿ ಆಗೋ ತನಕ ನಮ್ಮ ಮಸಾಲೆ ಆಗೋ ತನಕ ಅದರೊಳಗಡೆ ಇದು ಬಿಸಿಯಾಗಿರುತ್ತೆ ಎಣ್ಣೆ. ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಲಿ, ಪಕ್ಕಕ್ಕಿಡೋಣ. ಇದು ಎಣ್ಣೆ ಬಿಸಿ ಆಗೋ ತನಕ ಬಿಟ್ಟಿದ್ದೀನಿ. ಇವಾಗ ಬಂದು ಇದನ್ನೆಲ್ಲ ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನೊಂದು ಬೌಲ್ ತಗೋತಾ ಇದ್ದೀನಿ. ಇದಕ್ಕೆ ಫಸ್ಟ್ ಬಂದು 2 ಪೊಟ್ಯಾಟೊ, ಮೀಡಿಯಮ್ ಸೈಜಿದು 2 ಪೊಟ್ಯಾಟೊ ತಗೋತಾ ಇದ್ದೀನಿ. ಆಮೇಲೆ ಚಿಕನ್ನ ಬೇಯಿಸಿ ಅದಕ್ಕೆ ಉಪ್ಪು ಅರಿಶಿನ ಹಾಕ್ಬಿಟ್ಟು ಬೇಯಿಸಿ ಇದನ್ನು ಎಲ್ಲ ಕಿವುಚಿ ಬೇರೆ ಮಾಡಿಟ್ಟಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇವಾಗೆಲ್ಲ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀವಿ. ಆನಿಯನ್ ಒಂದು 2 ಸಣ್ಣದಾಗಿದ್ದರೆ 2 ಹಾಕಬೇಕು, ಇಲ್ಲ ಅಂದರೆ 1 ಹಾಕಿ, ದೊಡ್ಡ ಆನಿಯನ್ ಆದರೆ 1 ಹಾಕಿದರೂ ಸಾಕಾಗುತ್ತೆ. ನಾನಿವಾಗ ಸಣ್ಣದು 2 ತೊಗೊಂಡಿದ್ದೀನಿ. ಆಮೇಲೆ ಅರ್ಧದಷ್ಟು ಹಾಕ್ತಾಯಿದ್ದೀನಿ. ಈ ಥರ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ನಾನು ಹೇಳಿದಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದರೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ ಚಿಕನ್ ರೋಲು. ಆಮೇಲೆ ಇವಾಗ ಕೊರಿಯಾಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ವೀಟ್ ಕಾರ್ನು ಒಂದು 2 ಸ್ಪೂನ್ 3 ಸ್ಪೂನ್ 2 ಸ್ಪೂನಷ್ಟು ಸಾಕು, ಅದನ್ನು ಹಾಕ್ತಾಯಿದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು. ನಾನು 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇವಾಗ ಆಮೇಲೆ ಡೈಜೆಷನ್ ಆಗಲ್ವಲ್ಲ, ಹಾಲು ಇರುತ್ತೆ, ಅದಕ್ಕೋಸ್ಕರ 1 ಸ್ಪೂನಷ್ಟು ಜೀರನ್ನ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಇದು 1 ಸ್ಪೂನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, 1 ಸ್ಪೂನು. ಆಮೇಲೆ ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಧನಿಯಾ ಪೌಡರ್, ಇನ್ನು ಅರ್ಧ ಸ್ಪೂನು ಜೀರಾ ಪೌಡರ್. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಹಿಂಗೆ ಎಲ್ಲ ಚೆನ್ನಾಗಿ ಒಂದೇ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ 2-3 ಸ್ಪೂನಷ್ಟು ಬ್ರೆಡ್ ಕ್ರಮ್ಸ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದು 2-3 ಸ್ಪೂನಷ್ಟು, ಜಾಸ್ತಿ ಏನಲ್ಲ, ಒಂದು 3 ಸ್ಪೂನಷ್ಟು, ಅಂದರೆ ಬೈಂಡಿಂಗಿಗೋಸ್ಕರ. ಅದು ಒಂದು ಚೆನ್ನಾಗಿ ಇದರಲ್ಲಿ ಬೈಂಡ್ ಆಗೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಬಂದು
ಇದನ್ನು ಸಣ್ಣ ಸಣ್ಣ ಬಾಲ್ ಥರ, ರೌಂಡ್ ಬಾಲ್ ಥರ ಮಾಡ್ಕೋಬೇಕು. ಈ ಥರ ಬಾಲ್ ಶೇಪಲ್ಲಿ ಮಾಡ್ಕೋಬೇಕು. ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಥರ ಬಾಲೆಲ್ಲ ಮಾಡ್ಕೋಬೇಕು. ಇದನ್ನು ಈ ಮಿಕ್ಸ್ಚರ್ನ ಎಲ್ಲನ ಕರೆಕ್ಟಾಗಿ ಎಲ್ಲ ಬಾಲ್ ಮಾಡಿಕೊಂಡೆ. ಎಲ್ಲನ ಮಾಡಿಕೊಂಡು ಇವಾಗ ಎಲ್ಲ ಬಾಲ್ ಮಾಡಿಟ್ಟಿದ್ದೀನಿ. ಇದನ್ನು ಇವಾಗ ಫ್ರೈ ಮಾಡಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ 2 ಮೊಟ್ಟೆ ಇದೆಯಲ್ಲ, ಅದನ್ನು ಮೊಟ್ಟೆನ ಬೀಟ್ ಮಾಡಿಕೊಂಡು ಕ್ಲೀನಾಗಿ ಈ ಥರ, ಅಂದರೆ ಇದಾಗಬಾರ್ದು, ಅದು ವೈಟ್ ಬೇರೆ ಇದು ಬೇರೆ ಆಗ್ಬೋದು, ಜೊತೆಯಲ್ಲಿ ಎಲ್ಲ ಕ್ಲೀನಾಗಿ ಇದಾಗಬೇಕಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸರ್ನ ಬಾಲ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಎಲ್ಲ ಬಾಲೆಲ್ಲ ರೆಡಿ ಆಯಿತು. ಇವಾಗ ಪಕ್ಕಕ್ಕೆ ಇಟ್ಕೊಳ್ತೀನಿ ಇದನ್ನು. ಆಮೇಲೆ 2 ಮೊಟ್ಟೆ ತಗೊಂಡು ಮೊಟ್ಟೆನ ಕ್ಲೀನಾಗಿ ಇದರಲ್ಲಿ ಮಾಡ್ತಾಯಿದ್ದೀನಿ, ಬೀಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ಅದಕ್ಕೆ ಇದನ್ನು ಡಿಪ್ ಮಾಡಿಬಿಟ್ಟು, ಅಂದರೆ ಎಗ್ಗೆ ಡಿಪ್ ಮಾಡಿ ರೋಲ್ ಮಾಡಿಕೊಂಡು, ಆಮೇಲೆ ಬ್ರೆಡ್ ಕ್ರಮ್ಸ್ ಇದೆಯಲ್ಲ, ಆ ಬ್ರೆಡ್ ಕ್ರಮ್ಸಿಗೆ ಕ್ಲೀನಾಗಿ ಎಲ್ಲ ಸೈಡಿಗೆ ಕ್ಲೀನಾಗಿ ರೋಲ್ ಅಂಟ್ಕೋಬೇಕು. ಬ್ರೆಡ್ ಕ್ರಮ್ಸು ಈ ಥರ ಚೆನ್ನಾಗಿ ಈ ಥರ ಇದು ಮಾಡ್ಕೋಬೇಕು. ಚೆನ್ನಾಗಿ ಇನ್ನು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ನೋಡಿ ಈ ಥರ ಒಂದೊಂದಾಗಿ ಹಾಕ್ಕೊಂಡು ಚೆನ್ನಾಗಿ ಕ್ಲೀನಾಗಿ ಬಾಲ್ಗೆ ಅಂಟೋ ಥರ, ಬ್ರೆಡ್ ಕ್ರಮ್ಸು ಅಂಟೋ ಥರ ಈ ಥರ ಮಾಡ್ಕೋಬೇಕು. ಆಮೇಲೆ ಕೈಯಲ್ಲಿ ಈ ಥರ ಮಾಡಿಕೊಂಡ್ರೆ ಬಿಟ್ಕೊಳ್ಳಲ್ಲ ಎಣ್ಣೆಗೆ ಹಾಕಿದಾಗ. ಹೀಗೆ ನೋಡಿ ಹೀಗೆ ಮಾಡ್ಕೋಬೇಕು. ಮೊಟ್ಟೆ ಹಾಕ್ಬಿಟ್ಟು ಈ ಥರ ಬ್ರೆಡ್ ಕ್ರಮ್ಸಿನ ಮೇಲ್ಗಡೆ ಹಾಕ್ಕೊಂಡು ಚೆನ್ನಾಗಿ ಹೊರಳಾಡಿಸ್ಬೇಕು. ರೋಲ್ ಮಾಡಿಕೊಂಡು ಇವಾಗ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಇದನ್ನೆಲ್ಲ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಈ ಥರ ಎಲ್ಲ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟಾದಮೇಲೆ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಈ ಥರ ಎಣ್ಣೆಗೆ ಹಾಕ್ಕೊಂಡ್ರೆ ಬಿಟ್ಕೊಳ್ಳಲ್ಲ. ಕ್ಲೀನಾಗಿ ಕೈಯಲ್ಲಿ ದಬಾಯಿಸಿ ಮಾಡ್ಕೊಂಡ್ರೆ ಬಿಟ್ಕೊಳ್ಳಲ್ಲ. ಬೇಕಂದರೆ ಇನ್ನೊಂದು ಕೋಟ್ ಕೊಟ್ಟು ಆಮೇಲೆ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ಒನ್ ಟೈಮ್ ಕೋಟ್ ಮಾಡಿದ್ದೀವಿ. 2 ಟೈಮ್ ಮಾಡಬೇಕಂದ್ರೆ ಇನ್ನೊಂದು ಸಲ ಈ ಥರನೇ ಮಾಡಿಕೊಂಡು ಕ್ಲೀನಾಗಿ ಬರಬೇಕಂದ್ರೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. 2 ಟೈಮ್ಸ್ ಮಾಡ್ಕೋಬೋದು ಈ ಥರನೇ. ನೋಡಿ ಎಣ್ಣೆಗೆ ಹಾಕ್ತಾಯಿದ್ದೀನಿ, ಬಿಟ್ಕೊಳ್ಳಲ್ಲ ಇದು. ಈ ಥರ ಡಬಲ್ ಕೋಟ್ ಮಾಡೋದು. ಡಬಲ್ ಕೋಟ್ ಮಾಡಿಕೊಂಡು ಕ್ಲೀನಾಗಿ ಇರುತ್ತೆ ಅಂತ ಅಷ್ಟೇ. ಡಬಲ್ ಕೋಟ್ ಮಾಡಿಕೊಂಡ್ರೆ ಬ್ರೆಡ್ ಕ್ರಮ್ಸ್ ಕ್ಲೀನಾಗಿ ಅದ್ರ ಮೇಲೆ ಗೊತ್ತಿರುತ್ತೆ.
ಫ್ರೈ ಆಗುವಾಗ ಸ್ಪೂನ್ ಹಾಕ್ಬಾರ್ದು. ಒಂದು ಸ್ವಲ್ಪ ಬಾಯ್ಲ್ ಆದಮೇಲೆ ಅದಾದಮೇಲೆ ಅದು ಒಂದು ಸ್ವಲ್ಪ ಕೆಂಪಿಗೆ ಬಂದಮೇಲೆ ಅದನ್ನು ಟರ್ನ್ ಮಾಡಬೇಕು, ಇಲ್ಲಾಂದರೆ ಎಲ್ಲ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಫ್ರೈ ಆಗ್ತಾ ಇದೆ ನೋಡಿ. ಇವಾಗ ನೋಡಿ ಲೈಟ್ ಬ್ರೌನ್ ಕಲರ್ ಬಂತು ಲೈಟಾಗಿ. ಇವಾಗ ಏನು ಮಾಡಬೇಕು, ಟರ್ನ್ ಮಾಡಬೇಕು. ಇದನ್ನೆಲ್ಲ ಎಲ್ಲ ಬಾಲ್ಸ್ನ ಕ್ಲೀನಾಗಿ ಟರ್ನ್ ಮಾಡಿಕೊಂಡ್ರೆ ಒಡ್ಕೊಳ್ಳಲ್ಲ, ಇಲ್ಲಾಂದರೆ ಎಲ್ಲ ಒಡೆದು ಪೀಸ್ ಪೀಸ್ ಆಗುತ್ತೆ. ಎಲ್ಲ ಬೇರೆ ಬೇರೆ ಹೊಡ್ಕೊಂಡು ಬಿಟ್ಕೊಳ್ಳುತ್ತೆ ಅಷ್ಟೇ. ಹೀಗೆ ಮಾಡಿಕೊಂಡ್ರೆ ಬಿಟ್ಕೊಳ್ಳಲ್ಲ. ಮತ್ತು ವೀಕ್ಷಕರೇ, ಎಲ್ಲ ಫ್ರೆಂಡ್ಸ್ಗಳಿಗೆ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಬಂದುಬಿಟ್ಟು ದಿನಾಸ್ ಕಿಚನು. ಇದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ ಹೊಸೊಬ್ಬರಾಗಿದ್ದರೆ. ಪ್ಲೀಸ್ ಮರೆಯದೆ ಲೈಕ್ ಮಾಡಿ. ಎಲ್ಲರೂ ಕೊನೆ ತನಕ ನೋಡಿಕೊಂಡು ಎಲ್ಲ ಲೈಕ್ ಮಾಡಿ ನೋಡಿ. ಬ್ರೌನ್ ಕಲರ್ ಬಂತು, ಒಂದು ಹೊಡ್ಕೊಂಡಿಲ್ಲ, ಕ್ಲೀನಾಗಿ ಬಂತು ನೋಡಿ. ಹಿಂಗೆ ಬರಬೇಕು. ಹಿಂಗೆ ಬಂದರೆ ನಿಮ್ಮದು ಬಾಲು, ನೀವು ಮಾಡಿರೋ ಚಿಕನ್ ಬಾಲ್ಸ್ ಕರೆಕ್ಟಾಗಿದೆ ಅಂತ ಅದರ ಅರ್ಥ. ಕರೆಕ್ಟ್ ಮೆಜರ್ಮೆಂಟೆಲ್ಲ ಕರೆಕ್ಟಾಗಿ ಹೇಳಿದ್ದೀನಿ. ಇದೇ ಥರ ಮಾಡಿಕೊಂಡ್ರೆ ಏನೂ ಹೊಡ್ಕೊಳ್ಳಲ್ಲ, ಯಾವ ಬಾಲೂ ಹೊರಟೋಗಲ್ಲ. ಇನ್ನು ರಂಜಾನ್ ಹಬ್ಬ ಹತ್ರ ಬಂತು. ಇದೇ ಥರ ಸ್ಪೆಷಲ್ ಆಗಿರೋಂಥ ಐಟಮ್ಸ್ನ ಮಾಡಿ ಹಾಕ್ತೀನಿ ನೋಡಿ. ಕ್ಲೀನಾಗಿ ಬ್ರೌನ್ ಕಲರು ಬಂತು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿರೋ ಕಲರ್ ಬಂದಿದೆ ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ಬಿಡಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ, ತೆಗಿತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು ನೋಡಿ. ಇದೇ ಥರ ನೀವು ಮನೇಲಿ ಮಾಡಿ, ಇದೇ ಥರ ಕಲರ್ ಬರುತ್ತೆ. ಒಂದೇ ಒಂದು ಒಡ್ಕೊಂಡು ಹೋಗಲ್ಲ, ಬಾಲು ಕ್ಲೀನಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಕೊನೆ ಮಾಡ್ತಾಯಿದ್ದೀನಿ. ಬಾಯ್ ವೀಕ್ಷಕರೇ. ಕಾಮೆಂಟ್ ಮಾಡಿ. ಆಮೇಲೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳಿ ಬಾಯ್. ನೋಡಿ ಈ ಥರ ಆಯಿತು. ನೋಡಿ ವೀಕ್ಷಕರೇ, ಇದು ನೋಡಿ ಫ್ರೆಂಡ್ಸ್, ನನ್ನ ಚಿಕನ್ ಬಾಲ್ಸ್ ರೆಡಿ ಆಯಿತು. ಇವಾಗ